ನಿಮ್ಮ ತಂದೆ ಲೆಟ್ರಲ್ಲಿ ಹೊಸ ಮನೆ ಹೊಸ ಜನ ಯಾರನ್ನು ನಂಬೇಡ ಅಂತೆಲ್ಲ ಬರ್ತಿದ್ರಲ್ಲ, ಯಾವ ಮನೆ ಯಾರ ಬಗ್ಗೆ ಬರ್ತಿದ್ದಿದ್ದು ಅಂತ ನಿಂಗೆ ಗೊತ್ತಾ? ಹೌದು ಸಾಹೇಬ್ರೆ, ನಮ್ಮ ಅಪ್ಪ ಹಾಗೆ ಬರ್ದಿದ್ರು, ಆದ್ರೆ ನನಗ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋದಕ್ ಹೋಗ್ಲಿಲ್ಲ. ನಮ್ಮ ಅಪ್ಪ ಸತ್ರು ಅನ್ನೋ ದುಃಖನೇ ನನಗ್ ಜಾಸ್ತಿ ಇತ್ತು. ಈಗ ನೀವ್ ಹೇಳದ್ಮೇಲೆ ನನಗ್ ನೆನ್ಪ್ ಬರ್ತಿರೋದು. ನಮ್ಮ ಅಪ್ಪ ಯಾಕೆ ಹಾಗೆ ಬರೆದ್ರು ಅಂತ ನನಗ್ ಗೊತ್ತಿಲ್ಲ ಸಾಹೇಬ್ರೆ, ಆದ್ರೆ ನನಗ್ ಗೊತ್ತಿರೋದು ನಮ್ಮ ಅಪ್ಪ ಅಮ್ಮ ಇದ್ದಿದ್ ಒಂದೇ ಮನೆ. ಹೌದಾ? ಮತ್ತೆ ನಿಮ್ ತಂದೆ ಯಾಕೆ ಹಾಗೆ ಬರೆದ್ರು? ಬಹುಶಃ ಅವ್ರು ಸಾಯೋದ್ರೊಳಗಡೆ ನಿನ್ಗೆ ಮದ್ವೆ ಮಾಡ್ಬೇಕು ಅಂತ ಏನಾರ ಆಸೆ ಇತ್ತಾ? ಯಾವ್ದಾದ್ರೂ ಗಂಡು ಹುಡುಕಿದ್ರ? ಇಲ್ಲ ಸಾಹೇಬ್ರೆ, ನಮ್ ತಂದೆ ಹುಷಾರಾಗೋ ತನಕ ನನಗ್ ಮದ್ವೆ ಆಗೋ ಯೋಚನೆನೆ ಇರ್ಲಿಲ್ಲ. ಮತ್ ಯಾವ ಹೊಸ ಮನೆ ಬಗ್ಗೆ ಬರ್ತಿರ್ಬೋದು? ಯಾರನ್ನು ನಂಬೇಡ ಅಂತ ಬೇರೆ ಬರ್ತಿದ್ರು, ಯಾರ ಬಗ್ಗೆ ಬರ್ತಿರ್ಬೋದು? ನನಗೂ ಅದೇ ಅರ್ಥ ಆಗ್ತಿಲ್ಲ ಸಾಹೇಬ್ರೆ. ಇಟ್ಸ್ ಓಕೆ, ನಿಮ್ ತಂದೆ ಸಾವು ಅವ್ರು ಬರ್ದಿರೋ ಲೆಟ್ರಲ್ಲಿರೋ ಈ ಪಾಯಿಂಟ್ಸ್ಗಳಿಗೂ ಎಲ್ಲೋ ಲಿಂಕ್ ಆಗ್ತಿದೆ ಅಂತ ಅನ್ನಿಸ್ತು. ನಾನೇ ಇದ್ರ ಮೂಲ ಹುಡುಕ್ತೀನಿ, ಡೋಂಟ್ ವರಿ. ಸಾಹೇಬ್ರೆ, ನಮ್ಮ ಒಪ್ಪಂದ ಮುಗಿಯೋದ್ರೊಳಗಡೆ ನಮ್ಮಮ್ಮ ಹೊರಗೆ ಬಂದಿರ್ತಾರಲ್ವಾ? ಅಪ್ಪನ ಕೊಲೆ ಆರೋಪದಿಂದ ಮುಕ್ತರಾಗಿರ್ತಾರಲ್ವಾ? ನಮ್ಮಮ್ಮ ಒಬ್ರು. ಸ್ಟಾಪ್ ಇಟ್ ಭೂಮಿ, ಮೂರೊತ್ತು ಇದ್ರ ಬಗ್ಗೆನೇ ಮಾತಾಡ್ತಿರ್ತೀಯಲ್ಲ. ನನಗೆ ನನ್ನ ಕೆಲಸದ ಬಗ್ಗೆ ನೆನಪಿದೆ, ಮತ್ತೆ ಮತ್ತೆ ನೆನಪಿಸೋದ್ ಬೇಡ. ಸಾಹೇಬ್ರೆ, ನಾನು ಈ ಕಾಂಟ್ರಾಕ್ಟ್ ಮದ್ವೆಗೆ ಒಪ್ಪಿಗೆ. ಅಷ್ಟು ಜವಾಬ್ದಾರಿಯಿಂದ ನಡ್ಕೋತಿದ್ದಿದ್ ನನ್ ಮಗ ಯಾಕೆ ಹೀಗ್ ಮಾಡ್ದ? ಮನೆಯವರೆಲ್ಲರೂ ಮನ್ಸಿಗೂ ತುಂಬಾ ನೋವು ಕೊಟ್ಬಿಟ್ಟ. ಅಲ್ಲ, ನನ್ ಮನ್ಸಿಗೆ ತುಂಬಾ ಸಾಹಿತ್ಯನೇ ಇದ್ದಾಳೆ, ಈ ಜನ್ಮದಲ್ಲಿ ಅವಳನ್ನ ಮರೆಯೋದಕ್ಕಾಗಲ್ಲ ಅಂತಿದ್ದ. ಇದೇ ಕಾರಣಕ್ಕೆ ತಾನೆ ಅಂಜು ಜೊತೆ ಮದ್ವೆ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ದು. ಅಂಥವನು ಅದ್ ಹೇಗ್ ಭೂಮಿನ ಮದ್ವೆ ಮಾಡ್ಕೊಂಡು ಕರ್ಕೊಂಬಂದ? ನನ್ ಮಗ ಯಾವತ್ತು ಯಾವ ವಿಷಯನೂ ನನ್ನಿಂದ ಮುಚ್ಚಿಡ್ತಿರ್ಲಿಲ್ಲ. ಅಕಸ್ಮಾತ್ ಅವನ್ ಭೂಮಿನ ಪ್ರೀತಿಸಿದ್ದಿದ್ರೆ ನನ್ನ ಹತ್ರ ಒಂದ್ ಮಾತು ಹೇಳ್ಬೋದಿತ್ತಲ್ವಾ? ಯಾಕೆ ಹೀಗ್ ಮಾಡ್ದ? ಇಲ್ಲ, ಇಲ್ಲಿ ಏನೂ ಸರಿ ಇಲ್ಲ. ನನ್ ಮಗ ಯಾವ್ದಾದ್ರೂ ವಿಷಯ ಮುಚ್ಚಿಡ್ತಾ ಇದ್ದಾನ? ಒಳಗ್ ಬರ್ಬೋದಾ? ಅಯ್ಯೋ ಅಮ್ಮ, ಹೊಸದಾಗ ಏನ್ ಈ ತರ? ಬನ್ನಿ. ಅಜಿತ್, ಈಗ್ಲಾದ್ರೂ ಯಾವ ವಿಷಯನು ಮುಚ್ಚಿಡ್ದೆ ನನ್ನ ಹತ್ರ ನಿಜ ಹೇಳ್ಬಿಡೋ. ಅಲ್ವೋ, ನಾವ್ ನಿನ್ನ ಮದ್ವೆ ಮಾಡ್ಕೊ ಅಂತ ಹೇಳ್ದಾಗೆಲ್ಲ ನನ್ ಮನ್ಸಿಗ್ ತುಂಬಾ ಸಾಹಿತ್ಯನೇ ಇದ್ದಾಳೆ, ಅವಳನ್ನ ಮರೆಯೋದಕ್ಕಾಗಲ್ಲ ಅಂತಿದ್ದೆ. ಅದಕ್ಕೆ ತಾನೆ ನೀನ್ ಅಂಜುನ ಮದ್ವೆ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದು. ಈಗ ಹೇಳ್ತಿದ್ದವನು ಅದ್ ಹೇಗೋ ಇದ್ದಕ್ಕಿದ್ದಾಗೆ ಭೂಮಿನ ಮದ್ವೆ ಮಾಡ್ಕೊಂಡು ಕರ್ಕೊಂಡ್ ಬಂದೆ.